TV24 ಕನ್ನಡ ನ್ಯೂಸ್ ಗೆ ಸ್ವಾಗತ ಶ್ರೀ ವಿದ್ಯಾ ಜ್ಯೋತಿ ಪ್ರಾಥಮಿಕ ಶಾಲೆ ನವಲಗುಂದ ಶಾಲಾ ಶಿಕ್ಷಕರು ಹಾಗೂ ಪಾಲಕರಿಂದ ನೂತನ ಶಾಸಕರಿಗೆ ಸನ್ಮಾನ ಸಮಾರಂಭವನ್ನ ಮಕ್ಕಳು ಚಪ್ಪಾಳೆ ತಟ್ಟುವುದರ ಮೂಲಕ ಶಾಸಕರನ್ನ ಬರಮಾಡಿಕೊಂಡಿದ್ದಾರೆ ಬಳಿಕ ಜ್ಯೋತಿ ಬೆಳಗಿಸುವುದರ ಮೂಲಕ ಸನ್ಮಾನ ಸ್ವೀಕರಿಸಿದ ಶಾಸಕ ಎನ್ಎಚ್ ಕೋಣರೆಡ್ಡಿ ಮಾತನಾಡುತ್ತಾ ನವಲಗುಂದ ಶಹರದಲ್ಲಿ ಮಕ್ಕಳ ಪ್ರಾಥಮಿಕ ಹಂತದಲ್ಲಿಯೇ ಭದ್ರ ಬುನಾದಿಯನ್ನಾಗಿ ಮಾಡುತ್ತಾ ಮಕ್ಕಳನ್ನು ಉರಿದುಂಬಿಸುವ ಮಕ್ಕಳನ್ನು ಮುರಾರ್ಜಿ ಶಾಲೆ ನವೋದಯ ಶಾಲೆ ರಾಣಿ ಚನ್ನಮ್ಮ ವಸತಿ ನಿಲಯಕ್ಕೆ ಹೀಗೆ ಮುಂತಾದ ಅನೇಕ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ತೇರ್ಗಡೆಯಾಗುತ್ತಿರುವ ಮಕ್ಕಳಲ್ಲಿ ಶ್ರೀ ವಿದ್ಯಾಜ್ಯೋತಿಯ ಶಾಲೆಯು ಹೆಸರುವಾಸಿಯಾಗಿದೆ ಶಹರ ಮತ್ತು ಹಳ್ಳಿಗಳಿಂದ ಅನೇಕ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ತಮ್ಮ ಸುಂದರ ಕನಸು ನನಸಾಗಿಸಿಕೊಂಡಿದ್ದಾರೆ ಇದೇ ರೀತಿ ನಿಮ್ಮ ಶಿಕ್ಷಣವು ಸಂಸ್ಥೆಯೂ ಕೂಡ ಒಳ್ಳೆಯ ರೀತಿಯಿಂದ ಮುನ್ನಡೆಯಲಿ ಎಂದು ಶಾಸಕರು ಶುಭವನ್ನ ಹಾರೈಸಿದ್ದಾರೆ पालक सभी नमान कार्यक्रम सान्निध्य वह पूज्य पालक नमस्कार अध्यक्ष नम दुर्गौंड नम गौर इक भागवीर तायदे ननो तास कड़ी अंदर संपूर्ण महिति को साधे वीडे अभव सडन नमेंगे हनर्टे गुब्बड़े अद्कुदे अंत प्रयत्न अंत समस्या विद्यार्थी रेसिडेंशियल कोचिंग सेंटर अंत सविद आरोप ना नौ नगर दी मार्केट बड़ी कटड़ी प्रारंभ आगे संस्थे 27 ವಿದ್ಯಾರ್ಥಿಗಳನ್ನ ಪ್ರಾರಂಭದಲ್ಲಿ ಸಂಸ್ಥೆ ಹೊಂದಿತ್ತು ಅದರ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಸಾಹೇಬರು ಸಶಿನನ ಅಕ್ಷತಾ ಮರಡಿ ಅಂತ ಹೇಳಿ ಪ್ರಥಮ ಅಡ್ಮಿಷನ್ ಅಂತ ವಿದ್ಯಾರ್ಥಿನಿ ನಮ್ಮ ಸಂಸ್ಥೆಗೆ ಇವತ್ತಿನ ದಿವಸ ಆ ವಿದ್ಯಾರ್ಥಿಯ ಒಂದು ಕಾರಣನೇ ಗೊತ್ತಿಲ್ಲ 300 ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಒಂದು ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡತಕ್ಕಂತದ್ದು ಬಾಹ್ಯ ಕಟ್ಟಡ ಜೊತೆ ಮತ್ತು ಸ್ವಂತ ಕಟ್ಟಡವನ್ನು ಹೊಂದಿ 300 ವಿದ್ಯಾರ್ಥಿ ಶಿಕ್ಷಣ ಕೊಡುವ ಜೊತೆಗೆ ಪ್ರತಿ ವರ್ಷ ನವೋದಯ ಸೈನಿಕ ಶಾಲೆ ಮುರಾಜಿ ಸ್ಕೂಲ್ಗೆ 50 ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನು ಆಯ್ಕೆಮಾಡತಕ್ಕಂತದ್ದು ಈ ಎಲ್ಲ ಶಿಕ್ಷಕರ ಒಂದು ಶ್ರಮ ಎಷ್ಟು ಪಾಲಕರ ಸಹಕಾರ ಇದೇ ರೀತಿಯಾಗಿ ಮುಂದೂನೂ ಕೂಡ ಈ ಸಂಸ್ಥೆಗೆ ಯಾವುದೇ ರೀತಿಯಾದಂತ ಒಳ್ಳೆ ಶಿಕ್ಷಣ ಕೊಡುವಂತ ಶಿಕ್ಷಣ ಸಂಸ್ಥೆ ಐತಿ ಜೊತೆಗೆ 2014ನೇ ಇಸ್ವಿಯಲ್ಲಿ ವಿದ್ಯಾಜ್ಯೋತಿ ಕಿರಿಯ ಪ್ರಾಥಮಿಕ ಶಾಲೆ ಅಂತ ಒಂದು ಸಾರ್ವಜನಿಕ ಈ ಸಂದರ್ಭದಲ್ಲಿ ಶಾಲೆಯ ನಿರ್ದೇಶಕರು ಮುಖ್ಯೋಪಾಧ್ಯಾಯರಾದಂತಹ ನೀಲಾ ಕುರಬರ್ ಭರತೇಶ್ ಕುರಬರ್ ಮಂಜುಳಾ ಅನಿಲ್ ಸೇರಿದಂತೆ ನೂರಾರು ಪಾಲಕರು ಮತ್ತು ವಿದ್ಯಾರ್ಥಿಗಳು ಕೂಡ ಇದೇ ವೇಳೆ ಸಾಕ್ಷಿಯಾಗಿದ್ದಲ್ಲದೆ ನವಲಗುಂದದ ನಾಗರಿಕರು ಕೂಡ ಭಾಗಿಯಾಗಿದ್ದರು ಬ್ಯೂರೋ ರಿಪೋರ್ಟ್ ಪರಮೇಶ್ವರ ತಿರ್ಲಾಪುರ್ TV24 ಕನ್ನಡ ನ್ಯೂಸ್ ನವಲಗುಂದ ತಾಜಾ ಸುದ್ದಿಗಾಗಿ TV24 ನ್ಯೂಸ್ ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ